ಇವತ್ತು ನೀರ್ ಬಗ್ಗೆ ಮಾತಾಡಿದೆ, ಆ ನೀರ್ ಬಗ್ಗೆ ಒಂಚೂರು ಹೇಳ್ಬಿಡ್ತೀವಿ ನಾವು. ಖಂಡಿತ, ಸ್ಪೆಷಲಿ ನೀರಂತೂ ಇವತ್ತು ಎಷ್ಟು ಇಂಪಾರ್ಟೆಂಟ್ ಆಗೈತೆ ಅಂದ್ರೆ ಜೀವಕ್ಕೆ, ಪ್ರತಿಯೊಂದು ಪ್ರಾಣಿ ಪಕ್ಷಿಯಿಂದ ತಗೊಂಡ್ರು ನೀರು ತುಂಬಾ ಅವಶ್ಯಕತೆ ಇದೆ. ಈಗ ಬೇಸಿಗೆನಲ್ಲಿ ಎಷ್ಟು ನೀರು ಕುಡಿದ್ರು ಇನ್ನೂ ಕುಡಿಬೇಕು, ಆ ತರ ಆಗಿದೆ. ಹೇಳಿ ಅದ್ರ ಬಗ್ಗೆ, ಎಷ್ಟು ಒಳ್ಳೆ ಮಾಹಿತಿ. ನಾವು ಏನ್ ಮಾಡ್ತಿದ್ರಿ ಅಂತ ಹೇಳಿದ್ರೆ, ನಮಗೆ ಬೇಕಪ್ಪ ಕ್ಯೂರಿಫೈಡ್ ವಾಟರ್ ಬೇಕು ನಮಗೆ. ಇಂಗ್ಲೀಷ್ ಫಿಲ್ಟರ್ ನೀರು ಇಂಗ್ಲೀಷಲ್ಲಿ, ಅಯ್ಯೋ ಪ್ಯೂರಿಫೈಡ್ ವಾಟರ್ ತಗೊಳೋ, ಅವ್ನು ನಮ್ಮ ಮಗನ ನೆಗಡಿ ಬರುತ್ತೆ, ನನಗೆ ಇನ್ಫೆಕ್ಷನ್ ಆಗುತ್ತೆ. ಹೌದು, ಆದರೆ ಆಗ್ತಿರೋದು ಯಾವುದರಿಂದ ಇನ್ಫೆಕ್ಷನ್ ಅಂದರೆ, ಈ ನೀರು ಕುಡಿಯೋದ್ರಿಂದನೇ ಇನ್ಫೆಕ್ಷನ್ ಆಗುತ್ತೆ. ಆ ನೀರು ಕುಡಿಯೋದ್ರಿಂದ ಹೌದು, ನಮ್ಮ ದೇಹನ ಎಷ್ಟು ಹಾಳು ಮಾಡ್ತಿದೆ ಗೊತ್ತಾ ಅದು. ನಮ್ಮ ವಿಜ್ಞಾನಿಗಳು ನೀವು ಅವ್ರನ್ನ ಪ್ರಮಾಣ ಮಾಡಿಸಿ ಕೇಳಿ, ಹಾಗೆ ಕೇಳಬೇಡಿ, ಹೇಳಲ್ಲ ಇದು ಒಳ್ಳೆ ನೀರು ಅಂತ ಹೇಳ್ತಾರೆ. ಅವ್ರನ್ನ ಪ್ರಮಾಣ ಮಾಡಿಸಿ ಕೇಳಿದಾಗ ಈ ನಿಜ ಎಲ್ಲ ಹೊರಗಡೆ ಬರುತ್ತೆ. ಓಕೆ, ಅಂದರೆ ಅದರಲ್ಲಿ ನಮಗೆ ಗೊತ್ತಿಲ್ಲ, ಬಟ್ ಅದು ಫಿಲ್ಟರ್ ನೀರು ತುಂಬ ಶುದ್ಧವಾಗಿರುತ್ತೆ. ಅದರಲ್ಲಿ ಕೆವಿ ಏನಾದರೂ ಇತ್ತು ಅಂದರೆ ಎಲ್ಲ ಅದ್ರ ಫಿಲ್ಟರ್ ಮಾಡಿ ಬಂದುಬಿಡುತ್ತೆ ಗ್ಲಾಸ್ಗೆ ನಮಗೆ ಅನ್ನೋ ಯೋಚನೆಯಲ್ಲಿ ಕುಡಿತೀವಿ. ಇವತ್ತು ನಮಗೆ ಡಯಾಲಿಸಿಸ್ ನೋಡಿ, ಹುಟ್ಟ ಮಕ್ಕಳಿಗೆ ಡಯಾಲಿಸಿಸ್ ಆಗ್ತದೆ. ಕರೆಕ್ಟು ಗುರು, ಯಾಕಂದರೆ ಈಗ ಸುಮಾರು ಬರ್ತಾರೋ ಕಾಯಿಲೆಗಳಿಗಿಂತ ಸಣ್ಣ ಸಣ್ಣ ಏಜಲ್ಲಿ ಸ್ವಲ್ಪ ವೀಕ್ ಇರೋ ಪರ್ಸನಾಲಿಟಿಗಳಿಗೆ ದೇಹಕ್ಕೆ ಸರಿಯಾಗಿ ರಕ್ತ ಶುದ್ಧಿ ಮಾಡ್ಕೊಳಕ್ಕಾಗದೆ ಡಯಾಲಿಸಿಸು ವೀಕ್ಲಿ 2 ಟೈಮ್ ಏನೋ ಹೋಗ್ಬೇಕು. ನಮ್ಮ ಕಿಡ್ನಿಗಳು ಯಾಕೆ ಕೆಲಸ ಮಾಡ್ತಿಲ್ಲ? ಕರೆಕ್ಟ್ ಕರೆಕ್ಟ್. ಪ್ರತಿಯೊಂದು ಶುದ್ಧ ಮಾಡ ಅಂತ ನಮ್ಮ ದೇಹದಲ್ಲಿ ನಾವು ಒಂದು ಕೆಟ್ಟದ್ದು ಏನೇ ಕುಡಿಬೋದು, ಈ ಶುದ್ಧ ಮಾಡ ಅಂಥದ್ದು ನಾವು ಗಂಜಲ ಕುಡಿದ್ರು ಶುದ್ಧ ಮಾಡ ಅಂಥದ್ದು ಕಿಡ್ನಿ. ಕಿಡ್ನಿ, ಎಸ್. ಅಂದರೆ ನಮ್ಮ ದೇಹಕ್ಕೆ ಏನೇ ಹೋದ್ರೂ ಅದು ಶುದ್ಧಿ ಮಾಡಿ ನಮ್ಮ ಹೌದು ದೇಹಕ್ಕೆ ಸಪ್ಲೈ ಮಾಡುತ್ತೆ ಮೂತ್ರಪಿಂಡ. ಮೂತ್ರಪಿಂಡಿ ಶುದ್ಧ ಮಾಡ ಅಂಥದ್ದು, ಅದಕ್ಕೆ ನಾವು ಇವತ್ತು ಕೆಲಸನೇ ಕೊಡ್ತಿಲ್ಲ. ಅಂದ್ರೆ ನಾವೇ ಶುದ್ಧಿ ಮಾಡಿ ಕಲ್ಸ್ಬಿಟ್ರೆ ಅದು ಫ್ರೀ ಆಗಿರುತ್ತೆ, ಕೆಲಸ ಮಾಡೋದಿಲ್ಲ, ಅದ್ರ ಕೆಲಸ ಇಲ್ಲೇ ಮೇಲೆ ಆಗ್ಬಿಡುತ್ತೆ ಅಂತ. ನಾವು ನೋಡಿ ಈ ನೀರನ್ನ ಮೇಲೆ ಕುಡಿಯೋದು ಕೆಳಗಡೆ ಬರೋದು ಅಷ್ಟೇ. ಏನಿಲ್ಲ ಅದಕ್ಕೆ, ಅಂದ್ರೆ ಅದ್ರ ವರ್ಕ್ ನಾವು ಕಿತ್ಕೊಂಡ್ಬಿಟ್ಟಿದೀವಿ. ಅದ್ರ ಕೆಲಸ ನಾವು ಕಿತ್ಕೊಂಡಿದ್ರಿಂದ ಅದು ಕೆಲಸ ಮಾಡ್ತಿಲ್ಲ, ಅದು ಬಲಿಷ್ಠಗೊಳ್ತಿಲ್ಲ. ಓಹೋ, ಅದು ವೀಕ್ ಆಗ್ತಾ ಇದೆ. ಅದು ವೀಕ್ ಆಗ್ತಿದೆ. ರೋಗ ನಿರೋಧಕ ಶಕ್ತಿ ಪ್ರತಿಯೊಂದು ಕಾಯಿಲೆಗಳು ಬಿಡುಗಡೆ ಮಾಡೋಂಥದ್ದು ನಮಗೆ ಕಿಡ್ನಿ. ಸೊ ಇದು ನಮಗೆ ಗಮನಕ್ಕೆ ಬಂದಿಲ್ಲ, ನೀವು ಹೇಳದ ಮೇಲೆ ಅದು ಯೋಚನೆ ಬರ್ತಾ ಇದೆ. ಯಾಕಂದ್ರೆ ಫಿಲ್ಟರ್ ಮಾಡಬೇಕಾಗಿರೋದು ಅದು, ನಾವೇ ಫಿಲ್ಟರ್ ಮಾಡಿ ಕೊಟ್ಟಾಗ ಅದು ತಗೊಂತಾ ಇಲ್ಲ. ಹೌದು ಹೌದು, ಅದಕ್ಕೋಸ್ಕರ ಈ ಏನಾಗ್ತಿದೆ ಅಂತ ಹೇಳಿದ್ರೆ ನಾವೇ ಎಲ್ಲದಕ್ಕೂ ಅನುಕೂಲ ಮಾಡಿಕೊಟ್ಟಷ್ಟು ಸೋಂಬೇರಿಗಳಾಗ್ತಿದೆ. ಅದು ಒಳಗಡೆ ಕೆಲಸ ಮಾಡೋಕ್ಕೆ ಕೆಲಸ ಇಲ್ಲ, ಅದಕ್ಕೆ ಹೊರಗಡೆ ನಾವೇ ಹೆಂಗೆ ಸೋಂಬೇರಿ ಆಗ್ತಾ ಇದೀವಿ, ಒಳಗಡೆನೂ ಸೋಂಬೇರಿ ಆಗ್ತಿದೆ. ಒಳಗಡೆ ಅದು ಕೆಲಸ ಮಾಡೋಕ್ಕೆ ಪ್ರಾರಂಭ ಕಮ್ಮಿ ಆಗ್ತಿದೆ, ರಕ್ತನ ಶುದ್ಧ ಮಾಡ್ತಿಲ್ಲ ಅದು. ಅದಕ್ಕೆ ಯಾಕೆ ಆಗ್ತಿದೆ ಅಂತ ಹೇಳಿದ್ರೆ ಈ ನೀರುಗಳೆಲ್ಲ ಕುಡಿದು ಕುಡಿದು ನಮ್ಮ ದೇಹ ಹಾಳಾಗ್ತಿದೆ. ಓಕೆ, ಇವತ್ತು ನೋಡಿ ಬೇಸಿಗೆ ಪ್ರಾರಂಭ ಆಗಿದ ತಕ್ಷಣ ಎಲ್ರಿಗೂ ಸುಸ್ತು ಅನಿಸಿದೆ. ಬಿಸಿಲು ಅಬೇ, ಎಲ್ಲರೂ ಏನೇನು ಮಾತಾಡಿದ್ರೆ ಬೇಸಿಗೆ ಅಂತ ಹೇಳ್ತಾರೆ. ಕರೆಕ್ಟ್. ಮುಂಚೆ ನಾವು ಹುಡುಗಲಂದಿಲಿಂದ ಬೇಸಿಗೆ ಅಂದರೆ ಅಲಿತಾ ಇದ್ವಿ ಹೊರಗಡೆ. ಹಾಂ, ನಮ್ಮ ಅಜ್ಜಿಯವರೆಲ್ಲ ಏನು ಹಿಂಗೆ ಅಲಿತಾರೆ ಬಿಸಿಲಲ್ಲಿ, ಓಡಾಡೋದು ತಿರುಗಾಡೋದನ್ನ ಅಲಿತಾರೆ ಅಂತ ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ. ತಿರುಗಾಡೋದು ತಿರುಗಾಡೋದು ಅಂತ ಅಲಿತಾರೆ ಅಂತ ಹೇಳ್ತಾರೆ ಹಳ್ಳಿ ಭಾಷೆಗಳಲ್ಲಿ. ಅವ್ರ ಬೇಸಿಗೆಯಲ್ಲಿ ನಾವು ಹೊರಗಡೆ ಹೊರಟ್ರೆ ಮತ್ತೆ ಸಂಜೆನೆ ಮನೆಗೆ ಬರ್ತಾ ಇದ್ದಿದ್ದು. ಅಂದರೆ ಟೈಮ್ಗೇನು ತಿಂದೆ ಉಣದೆ ಓಡಾಡೋದು, ಬರೀ ನೀರು ಕುಡ್ಕೊಳೋದು. ಅದು ನೀರು ಯಾವ ರೀತಿ ಕುಡಿತಾ ಇದ್ವಿ, ಬೋರ್ವೆಲ್ ನೀರು ಈ ಹಣ್ಣು ಮಾಡಿದ್ವಿ. ಹೌದು ಹೌದು, ಕರೆಕ್ಟ್. ಬರುತ್ತೆ, ಅದಕ್ಕೆ ಮೂತಿ ಇಟ್ಬಿಡ್ತಾ ಇದ್ವಿ ನಾವು ಅಲ್ವಾ. ಕರೆಕ್ಟ್, ತರಲೆಗಳು ಕೂಡ ಹುಡುಗಾಟ. ಹೌದು ಹೌದು, ಅದಕ್ಕೆ ನೀರು ಹೊಟ್ಟೆ ತುಂಬ ಕುಡ್ಕೊಳಂತ ಅದರಲ್ಲಿ ಟೆಸ್ಟ್ ಬರ್ತಿತ್ತೋ ಕಸ ಬರ್ತಿತ್ತೋ ಏನೋ ಗೊತ್ತಿಲ್ಲ. ಅದು ಉಪ್ಪು ನೀರೋ ಸಿಹಿ ನೀರೋ ಕ್ಯೂರಿಫೈಡ್ ವಾಟರ್ ಯಾರು ಗೊತ್ತಿತ್ತು, ಉಪ್ಪು ನೀರು ಕುಡಿದು ಬಂದು ಗುಂಡ್ ಕಲ್ಲ ಇದ್ದಂಗೆ ಇದ್ವಿ. ಕರೆಕ್ಟ್. ಇವತ್ತು ಹಾಳು ಮಾಡ್ತಿರೋದು ಕ್ಯೂರಿಫೈಡ್ ವಾಟರ್ ನಮ್ಮ ಆರೋಗ್ಯನ, ಡಯಾಲಿಸಿಸ್ ಮಾಡ್ತಿರೋದು ಇದೇ ದರಿದ್ರ. ಅಂದ್ರೆ ಅದಕ್ಕೋಸ್ಕರ ನಾವು ನೀರನ್ನ ಯಾವ ರೀತಿ ಶುದ್ಧ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಈ ನೀರನ್ನ ತಗೊಂಬಂದು ಇಟ್ಕೊಂಡು ಈ ಮುಂಚೆ ಈ ಸ್ಟೀಲಿನ ಪಾತ್ರೆಯಲ್ಲಿ ತೊಟ್ಟಿಡೋದು, ಅದರಲ್ಲಿ ಸುಣ್ಣದ ಕಲ್ಲೇನ ಇಟ್ಟಿರ್ತಾ ಇದ್ರು. ಒಂದೊಂದು ಹನಿಯಾಗಿ ರಾತ್ರಿ ಇಟ್ಟರೆ ಅದು ಬೆಳಗ್ಗೆ ಕ್ಯೂರಿಫೈರ್ ಆಗಿರ್ತಾ ಇತ್ತು. ಓಕೆ, ಅದರ ಹೆಸರೇನೋ ನಮಗೆ ಗೊತ್ತಿಲ್ಲ. ಅದು ಮಾಮೂಲಿ ಮನೆಯಲ್ಲಿದೆ ಅಂದ್ರೆ ಉಲ್ಟಾ ತಿರುವಾಗ್ಬಿಟ್ರೆ ಅದ್ರದ್ದು ತೊಟ್ಟಿ ಇಟ್ಕೊಂಡು ನಿಧಾನಕ್ಕೆ ಸಂಗ್ರಹ ಆಗ್ತಾ ಇತ್ತು. ಸಂಗ್ರಹ ಅಂದ್ರೆ ಅದರಲ್ಲಿ ಸುಣ್ಣದ ಕಲ್ಲಲ್ಲಿ ಮಾಡಿ ಇಡ್ತಂತದ್ದು, ಮೂರು ಏನೋ ಟ್ಯೂಬ್ ತರ ಇರುತ್ತೆ. ಓಕೆ, ನೀರು ಅದ್ರ ಮೇಲೆ ಹಾಕಿದ್ರೆ ನಿಧಾನಕ್ಕೆ ತೊಟ್ಟಿಟ್ಕೊಂಡು ಬೆಳಗ್ಗೆ ಎಲ್ಲ ಒಂದು ಇದು ಸ್ಟೋರೇಜ್ ಆಗಿರ್ತಾ ಇತ್ತು ಆ ನೀರನ್ನ ಕುಡಿಯಂತದ್ದು. ಆ ನೀರನ್ನು ಕುಡಿಯೋದ್ರಿಂದ ಯಾವುದೇ ವಾಟರ್ ಇನ್ಫೆಕ್ಷನ್ ಕಾಯಿಲೆಗಳು ಆಗೋದಿಲ್ಲ. ಅದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಗುರುಗಳು? ಈಗ ನಮ್ಮ ವೀಕ್ಷಕರು ಯಾರಾದರೂ ಅದನ್ನು ಮಾಡ್ಕೊಡೋಣ ಮನೆಯಲ್ಲಿ ಅಂದರೆ ಯಾವ ರೀತಿ ಅದನ್ನು ಸಜೆಷನ್ ಕೊಡ್ತೀರಾ ಮಾಡ್ಕೊಳ್ಳೋಕೆ? ನೀರು ಶುದ್ಧ ಮಾಡ್ಕೊಳ ಇದಕ್ಕೆ ಆ ಥರ ಫಿಲ್ಟರ್ ಇಲ್ಲ. ಯಾವ ಥರ ಮಾಡ್ಕೊಳ್ಳೋದು, ಅದನ್ನು ಯಾವ ರೀತಿ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಗಡಿಗೆ ಅಂತ ನಿಮ್ಗೆ ಹೇಳಿದ್ರಿ, ಅರ್ವೆ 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 ಅಂತಾರೆ ಅದನ್ನು, ಅದನ್ನು ನಾವು ಗಡಿಗೆ ಅಂತ ಹೇಳ್ತೀವಿ. ಆ ಗಡಿಗೆನೆ ಸಣ್ಣ ರಂಧ್ರ ಮಾಡಿ, ಹೋಲಿಟ್ಬಿಡೋದು, ಸಣ್ಣ ರಂಧ್ರ ಮಾಡಿಬಿಟ್ಟು ಬಿಗಿಯಾಗಿರೋ ಅಂತ ಕಾಟನ್ ಬಟ್ಟೆ, ಬನೀನ್ ಬಟ್ಟೆ ಅಂತ ಹೇಳ್ತೀವಿ, ಅದಕ್ಕೆ ಟೈಟಾಗಿ ಸಿಕ್ಸ ಅಂಥದ್ದು.
ಓಕೆ ಅದರಿಂದ ಮತ್ತೆ ತಳಭಾಗ ಹೋಲ್ ಮಾಡುವಂಥದ್ದು. ಓಕೆ, ಅದಕ್ಕೆ ಬಟ್ಟೆ ಸಿಕ್ಕಿ ಒಂದೊಂದನಿಯಾಗಿ ಬೀಳ್ಬೇಕು. ಗಡಿಗೆ ತುಂಬ ನೀರು ಹಾಕಿ ಮೇಲೆ ಕಟ್ಬಿಡೋದು, ಅದು ಕೆಳಗಡೆ ತೊಟ್ಟಿಗೆ ಬೇಕೀಗ, ಕೆಳಗಡೆ ಬೇರೆ ಇನ್ನೊಂದು ಪಾತ್ರೆ ಇಟ್ಟು ಬಿಟ್ಬಿಡೋದು. ಹೌದು, ಅದನ್ನ ಅದೇ ಥರ ಮೂರು ಮಾಡಿ, ಒಂದು ಎರಡು ಮೂರು ಮೂರು, ಅದನ್ನ ಬಟ್ಟಿ ಇಳಿಸೋದು ಅಂತ ಹೇಳ್ತೀನಿ. ಸೇಮ್ ಬಟ್ಟಿ ಇಳಿಸೋದು ಇದು ಕತೆ. ಅದನ್ನ ಆ ರೀತಿ ಮಾಡಿ ಕೊನೆ ಮಡಿಕೆಯಲ್ಲಿ ಒಂದಿಷ್ಟು ತುಳಸಿ, ಲಾಸ್ಟಲ್ಲಿ ನಾವು ಯಾವ್ದ್ರಲ್ಲಿ ಕುಡಿತೀವೋ ಅದಕ್ಕೆ ತುಳಸಿ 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 ಎಲೆನ. ಹೌದು, ತುಳಸಿ ಎಲೆ ಹಾಕೊಂಡ್ಬಿಟ್ಟು ಆ ನೀರನ್ನ ಸೇವನೆ ಮಾಡ್ತಾ ಬನ್ನಿ. ವಾಟರ್ ಇನ್ಫೆಕ್ಷನ್ ನಿಮಗೆ ಪತ್ತೆ ಇದ್ದಂಗೆ ಹೋಗ್ಬಿಡುತ್ತೆ. ನೀವು ಬೋರ್ವೆಲ್ ನೀರಾದರೂ ಕುಡೀರಿ, ಉಪ್ಪು ನೀರು. ಯಾವ ನೀರು ಬೇಕೋ ಹಾಕ್ಬೋದು ನಾವು ಈಗ ಮೇಲೆ, ಖಂಡಿತ ಹಾಕಿ. ಫಿಲ್ಟರ್ ನೀರು ಹಾಕಿದ್ರು ಓಕೆ, ಯಾವ ನೀರು ಫಿಲ್ಟರ್ ನೀರಲ್ಲಿ ಏನಿರುತ್ತೆ, ನಾವು ಅದರಲ್ಲಿ ಇರತಕ್ಕಂಥ ಅಂಶಗಳಿಲ್ಲಲ್ಲ. ನೀರಲ್ಲಿ ನಾವು ಕುಡಿತಿರ್ತಕ್ಕಂಥ ಅಂಶಗಳೆಲ್ಲ ಹೊರಗಡೆ ತೆಗೆದು ಬಿಡ್ತಾ ಇದೆ. ಇದು ನೀರಲ್ಲಿ ನಮ್ಗೆ ಬೇಕಾಗಿರೋಂಥ ಅಂಶ ನಮ್ಮ ದೇಹಕ್ಕೆ ಸಿಗ್ತಿಲ್ಲ. ಓಹ್, ಎಲ್ಲ ಇದೇನೋ ಮಿಷಿನ್ಗಳಿಂದ ಹೊರಗಡೆ ತೆಗೆದು ಬಿಸಾಕ್ತಿದೆ. ಅದಕ್ಕೋಸ್ಕರ ಡೈರೆಕ್ಟ್ ಬೋರ್ವೆಲ್ ನೀರನ್ನೇ ನಾವು ಹಿಡಿದು ಹಾಕ್ಬೋದು. ಹಾಂ, ಬೋರ್ವೆಲ್ ನೀರು ಹಾಕ್ಬೋದು. ಮನೆಗಳಲ್ಲಿ ನೆಲ್ಲಿ ನೀರು ಬರುತ್ತಲ್ಲ, ನೆಲ್ಲಿ ನೀರು ಅಂದರೆ ಯಾವುದೋ ನೀರು ಬೇಡ. ನಾವು ಹೇಳೋಂಥದ್ದು ಶುದ್ಧವಾಗಿರ್ತಕ್ಕಂಥ ನೀರು, ಈ ಹೊಳೆ ನೀರು ಅಂತ ಹೇಳ್ತೀವಿ. ಹೊಳೆ ನೀರು ನಮ್ಮ ವೀಕ್ಷಕರಿಗೆ, ಸಿಟಿಗಳಲ್ಲಿ ಇರೋರಿಗೆ ಕಷ್ಟ ಆಗುತ್ತೆ. ನಂತರ ಬೋರ್ವೆಲ್ ನೀರು ಇರುತ್ತೆ, ಬೋರ್ವೆಲ್ ನೀರು, ಬೋರ್ವೆಲ್ ನೀರನ್ನು ಕೂಡ ಉಪಯೋಗಿಸಿ. ಬಾವಿಗಳಲ್ಲಿ ಇರುತ್ತೆ, ನಮ್ಮ ಹಳ್ಳಿ ಕಡೆಯಲ್ಲ ಬಾವಿಗಳಲ್ಲಿ ನೀರಿದೆ, ಅದನ್ನು ಕೂಡ ಉಪಯೋಗಿಸ್ತಾ ಬಂದಾಗ ಈ ಕಿಡ್ನಿ ಸಮಸ್ಯೆಗಳು ದೂರ ಆಗುತ್ತೆ. ಈ ವಾಟರ್ ಇನ್ಫೆಕ್ಷನ್ ಅಂತ ಏನು ಹೇಳ್ತಿದ್ದೀವೋ ಸಂಪೂರ್ಣ ತೊಲಗುಡುತ್ತದು. ನಮ್ಮ ಆರೋಗ್ಯ ಹೆಂಗಿರುತ್ತೆ ಅಂತ ಹೇಳಿದ್ರೆ ಅವನು ಡಯಾಲಿಸಿಸ್ ಅಂದರೆ ಪ್ರಶ್ನೆನೇ ಇರೋದಿಲ್ಲ. ಅಂದರೆ ಕಿಡ್ನಿ ತುಂಬ ಸ್ಟ್ರಾಂಗ್ ಆಗುತ್ತೆ, ಮತ್ತೆ ನಮ್ಮ ನಮ್ಮ ದೇಹಕ್ಕೆ ಏನು ಬೇಕೋ ಅದನ್ನು ಶುದ್ಧಿ ಮಾಡಿಕೊಡೋ ಅಷ್ಟು ನೀರಲ್ಲಿ ಇರ್ತಕ್ಕಂಥ ಅಂಶಗಳು ನಮ್ಮ ದೇಹಕ್ಕೆ ಏನೇನು ಬೇಕೋ ಅದೆಲ್ಲ ನಮ್ಮ ದೇಹಕ್ಕೆ ಸಿಗ್ತಾ ಬರುತ್ತೆ, ಸಿಗುತ್ತೆ. ಸೊ ಒಳ್ಳೆ ವಿಚಾರ ಹೇಳಿದ್ರಿ. ಸ್ವಲ್ಪ ಕಷ್ಟ ಆಗ್ಬೋದು ನಮ್ಮ ವೀಕ್ಷಕರಿಗೆ ಇದನ್ನು ಮಾಡ್ಕೊಳ್ಳೋದು, ಬಟ್ ಕಷ್ಟ ಮಾಡ್ಕೊಂಡ್ರು ಅಂದರೆ ಅದು ಫಿಕ್ಸ್ ಕಷ್ಟ ಅಂತ ನೀವು ಹೇಳೋದಕ್ಕಿಂತ ಕಾಯಿಲೆ ಬಂದು ಅನುಭವಿಸೋಂಥದ್ದು ಅಲ್ವಾ. ಕಾಯಿಲೆ ಬಂದು ಅನುಭವಿಸೋದು ಇನ್ನೂ ಕಷ್ಟ, ಅದರಲ್ಲಿ ದುಡ್ಡು ಕಷ್ಟ, ದುಡ್ಡು ಖರ್ಚಾಗುತ್ತೆ, ಮತ್ತೆ ದೇಹನ ಕುಗ್ಗುತ್ತೆ, ದೇಹನೂ ಕೂಡ ಹಾಳಾಗುತ್ತೆ, ಮತ್ತೆ ಹಿಂಸೆಗಳು ಕೂಡ. ಡಯಾಲಿಸಿಸ್ ಅಂತ ಕಂಪೇರ್ ಮಾಡಿದ್ರೆ ಇದನ್ನು ಮಾಡ್ಕೊಬೋದು, ತಳಪ ಅದಕ್ಕೆ ಬೇಡ ನಾವು ಇದ್ರಲ್ಲಿ ಏನೋ ಮಾಡೋಣ ಅಂತ ಅಂತೇಳಿ. ಸೊ ಕಷ್ಟಪಟ್ಟು ಇದನ್ನೇ ಮಾಡ್ಕೊಳ್ಳೋದು ಒಳ್ಳೇದು. ಶ್ರಮ ಪಟ್ಟರೆ ಎಲ್ಲದನ್ನು ಕೂಡ ಉಳಿಸ್ಕೊಂಡ್ಬಂದು ನಾವು. ಶ್ರಮ ಪಡೆದಿರೇನೆ ಯಾವುದು ಮುಂದಕ್ಕೆ ಬಂದರೆ ಬರೋದಿಲ್ಲ. ಹೌದು, ಶ್ರಮ ಪಟ್ಟರೆ ಎಲ್ಲ ಚೆನ್ನಾಗಿರೋಂಥದ್ದು. ಸೂಪರ್. ಅಂದರೆ ಕಿಡ್ನಿ ಶುದ್ಧಿ, ಕಿಡ್ನಿ ಬಂದನ್ನು ಮೇಯ್ನಾಗಿ ನಮ್ಮ ಮೂತ್ರಪಿಂಡಗಳಂತೀವಿ, ಅವುಗಳನ್ನ ಫಿಲ್ಟರ್ ನೀರು ಕುಡಿಯೋದ್ರಿಂದ ಅದು ಕೆಲಸ ಮಾಡ್ದೇ ಸೈಲೆಂಟಾಗಿ ಇದ್ಬಿಡೋದ್ರಿಂದ ಈ ಥರ ಒಂದು ಡಯಾಲಿಸಿಸ್ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ ಸಣ್ಣ ಮಕ್ಕಳಿಗೇನೆ ಅದನ್ನು. ಸೊ ಗುರುಗಳು ಹೇಳ್ದಂಗೆ ಈ ಮೆಥಡ್ನ ಯೂಸ್ ಮಾಡೋದ್ರಿಂದ ಡಯಾಲಿಸಿಸ್ನ ತಡಿಬೋದು. ಅಂದರೆ ನಮ್ಮ ಮೂತ್ರಪಿಂಡಗಳು ಅವುಗಳ ಕೆಲಸ ಅವುಗಳು ಮಾಡೋದಕ್ಕೆ ಆಕ್ಟಿವ್ ಆಗ್ತವೆ. ಖಂಡಿತ ಒಳ್ಳೆ ವಿಚಾರ ತಿಳಿಸ್ಕೊಟ್ಟಿದ್ದಾರೆ ಗುರುಗಳು. ಮತ್ತೆ ನೆಕ್ಸ್ಟ್ ಬೇರೆ ವಿಚಾರಕ್ಕೆ ಹೋಗೋಣ ಗುರುಗಳು. ಈ ಬೇರೆ ವಿಚಾರ ಏನಪ್ಪ ಅಂತ ಹೇಳಿದ್ರೆ ನಿಮ್ಗೆ ಯಾವಾಗಲೇ ಒಂದು ಸೋರಿಯಾಸಿಸ್ ಬಗ್ಗೆ ಮಾತಾಡೋದು. ಕರೆಕ್ಟ್, ಸೋರಿಯಾಸಿಸ್ ತುಂಬ ಇದೆ, ಬಟ್ ಅದೇ ವಿಚಾರ ಇನ್ನೊಂದು ಮೂಲಿಕೆ ಪ್ರಯೋಗ ಮಾಡ. ಖಂಡಿತ ತಿಳಿಸ್ಕೊಡಿ ಗುರುಗಳು.